हाय हेलो फ्रेंड्स, वेलकम टू दि जी के स्मार्ट सर्कल यूट्यूब चानल। ना जुलाई 16ने तारीखन प्रमुख प्रचलित घटने कुरितु चर्चे माड़ोण। निमगेल्ल गोत्तिरलि, प्रतिदिन नानु कन्नडद प्रजावाणि सेरिदंते इंग्लिश्न दि हिंदू मत्तु विविध पेपर्न प्रमुख प्रचलित घटनेगळन्नु प्रतिदिन निम्म मुंदे तर्ता इर्तीनि। हागाद्रे इवत्तिन क्वेश्चन नंबर 1 एनिदे अंत नोडोण बन्नि। इत्तीचेगे केळगिन याव भारतीय संस्थेयु 2023ने सालिन प्रतिष्ठित गोल्डन पिकॉक एनविरॉन्मेंट मैनेजमेंट प्रशस्तिया पड़ेकें। विच आफ द फॉलोइंग इंडियन ऑर्गनाइजेशन हैज रीसेंटली रिसीव्ड द प्रेस्टीजियस गोल्डन पिकॉक एनविरॉन्मेंट मैनेजमेंट अवार्ड फॉर 2023। सरिया उत्तर ऑप्शन नंबर 2 हदानी ग्रूप। 2022ने साल प्रशस्तिया ऑप्शन नंबर 1 गमनी सॉयल गौरव। ಹಾಗಾದ್ರೆ ಇಲ್ಲಿ ಡೈರೆಕ್ಟ್ ಆಗಿ ನಾನು ನಿಮಗೆ ಏನು ಕೊಟ್ಟಿದ್ದೀನಿ ಅಂದ್ರೆ ಎನ್ವಿರಾನ್ಮೆಂಟ್ ಮ್ಯಾನೇಜ್ಮೆಂಟ್ ಅವಾರ್ಡ್ ಅಂತ ನಾನೇ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ। ಆದರೆ ನಿಮಗೆ ಕ್ವೆಶ್ಚನ್ ಕೇಳೋದು ಗೋಲ್ಡನ್ ಪಿಕಾಕ್ ಪ್ರಶಸ್ತಿ। ಹಾಗಾದ್ರೆ ಇಲ್ಲಿ ನಿಮಗೆ ಡೈರೆಕ್ಟ್ ಆಗಿ ಕೇಳ್ತಾರೆ ಗೋಲ್ಡನ್ ಪಿಕಾಕ್ ಪ್ರಶಸ್ತಿಯನ್ನ ಕೆಳಗಿನ ಯಾವ ವಿಭಾಗಕ್ಕೆ ನೀಡಲಾಗುತ್ತದೆ ಅಂತ। ಸೋ ನೋಡಿ, ಇದು ಪರಿಸರ ಆ ಒಂದು ಸಮರ್ಥವಾಗಿ ನಿರ್ವಹಣೆ ಮಾಡಿದಂತ ಸಂಸ್ಥೆಗೆ ಈ ಒಂದು ಪ್ರತಿ ವರ್ಷ ನೀಡಲಾಗತಕ್ಕಂತ ಪ್ರಮುಖ ಪ್ರಶಸ್ತಿಯಾಗಿದೆ। ಓಕೆ, ಸೋ ಪರಿಸರ ಒಂದು ನಿರ್ವಹಣೆ ಅಥವಾ ಎಕೋ ಸಿಸ್ಟಮ್ ಅನ್ನು ಶುದ್ಧವಾಗಿ ನಿರ್ವಹಿಸಿದಂತಹ ಸಂಸ್ಥೆಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತದೆ। ನೋಡಿ, ದಿ ಹಿಂದೂ ಪೇಪರ್ನಲ್ಲಿ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ। ಅದಾನಿ ಟ್ರಾನ್ಸ್ಮಿಷನ್ ಹರ್ನ್ಸ್ ಗೋಲ್ಡನ್ ಪಿಕಾಕ್ ಅವಾರ್ಡ್ ಫಾರ್ ಸಸ್ಟೈನಬಿಲಿಟಿ। ನೋಡಿ, ಸುಸ್ಥಿರ ಅಭಿವೃದ್ಧಿಗಾಗಿ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿದೆ। ನಾವು ಡೀಟೇಲ್ಸನ್ನು ಏನಿದೆ ಪೇಪರಲ್ಲಿ ಅಂತ ನೋಡೋಣ। ಗೋಲ್ಡನ್ ಪಿಕಾಕ್ ಎನ್ವಿರಾನ್ಮೆಂಟ್ ಮ್ಯಾನೇಜ್ಮೆಂಟ್ ಪ್ರಶಸ್ತಿ 2023 ಅದಾನಿ ಟ್ರಾನ್ಸ್ಮಿಷನ್ ಲಿಮಿಟೆಡ್ಗೆ ನೀಡಲಾಗಿದೆ। ಇದನ್ನು ಮುಖ್ಯವಾಗಿ ಇನ್ಸ್ಟಿಟ್ಯೂಟ್ ಆಫ್ ಡೈರೆಕ್ಟರ್ಸ್ ಅಂತ ಹೇಳ್ತೀವಿ। ನೋಡಿ, IODನಿಂದ ಪವರ್ ಟ್ರಾನ್ಸ್ಮಿಷನ್ ವಲಯದಲ್ಲಿ ಪ್ರತಿಷ್ಠಿತ ಗೋಲ್ಡನ್ ಪಿಕಾಕ್ ಎನ್ವಿರಾನ್ಮೆಂಟ್ ಮ್ಯಾನೇಜ್ಮೆಂಟ್ ಅವಾರ್ಡ್ GPEMA ಪ್ರಶಸ್ತಿಯನ್ನು ಪಡೆದುಕೊಳ್ಳಲಾಗಿದೆ ಇದು। ನೋಡಿ, ಹಾಗಾದರೆ ಗೋಲ್ಡನ್ ಪಿಕಾಕ್ ಎನ್ವಿರಾನ್ಮೆಂಟ್ ಮ್ಯಾನೇಜ್ಮೆಂಟ್ ಪ್ರಶಸ್ತಿ, ಈ ಪ್ರಶಸ್ತಿಯನ್ನು ಭೂಕುಸಿತಗಳಲ್ಲಿ ಶೂನ್ಯ ತ್ಯಾಜ್ಯ, ಏಕಬಳಕೆಯ ಪ್ಲಾಸ್ಟಿಕ್ ಮುಕ್ತ, ನೀರು ಸಕಾರಾತ್ಮಕ ಕಾರ್ಯಾಚರಣೆಗಳು, ನವೀಕರಿಸಬಹುದಾದ ಶಕ್ತಿಯ ಏಕೀಕರಣಗಳನ್ನು ಉತ್ತೇಜಿಸುವುದು ಮತ್ತು ಅತ್ಯುತ್ತಮ ವರ್ಗದ ಪರಿಸರ ನಿರ್ವಹಣಾ ಕಾರ್ಯತಂತ್ರಗಳ ಅನುಷ್ಠಾನದಂತಹ ಕಾರ್ಯಕ್ರಮಗಳ ಮೂಲಕ ಪರಿಸರ ವಿಜ್ಞಾನಕ್ಕೆ ಹೆಚ್ಚು ಗುರುತನ್ನು ನೋಡಿ ಹೆಜ್ಜೆ ಗುರುತನ್ನು ಕಡಿಮೆ ಮಾಡಲು ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ। ಸೋ ಇಲ್ಲಿ ಮುಖ್ಯವಾಗಿ ಸಾಯಿಲ್ ಏನಿದೆ, ಈ ಒಂದು ಪ್ರತಿಷ್ಠಿತ ಕಂಪನಿಯು ಗೋಲ್ಡನ್ ಪಿಕಾಕ್ ಎನ್ವಿರಾನ್ಮೆಂಟ್ ಮ್ಯಾನೇಜ್ಮೆಂಟ್ ಪ್ರಶಸ್ತಿಯನ್ನು 2021ನೇ ಸಾಲಿನಲ್ಲಿ ಪಡೆದುಕೊಂಡಿತ್ತು। ಸಾಯಿಲ್ ಸತತ 3 ವರ್ಷಗಳಿಂದ ಈ ಒಂದು ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ। ಹಾಗಾದರೆ ಅದಾನಿ ಟ್ರಾನ್ಸ್ಮಿಷನ್ ಲಿಮಿಟೆಡ್ನ ಪ್ರಸ್ತುತ ವ್ಯವಸ್ಥಾಪಕ ನಿರ್ದೇಶಕ ಮತ್ತು CEO ಯಾರು ಅಂತ ಕೇಳಿದ್ರೆ ಅನಿಲ್ ಸರ್ಧಾನಿ ಅಂತಕ್ಕಂಥವರು। ನಾವೀಗ ಎರಡನೇ ಕ್ವೆಶನ್ ಏನಿದೆ ಅಂತ ನೋಡೋಣ। ನೋಡಿ, ಈ ಒಂದು ಕ್ವೆಶನ್ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಗಮನಿಸಿ। ಇತ್ತೀಚೆಗೆ ಭೌಗೋಳಿಕ ಸೂಚಕ ಅಥವಾ ಜಿಯೋಗ್ರಫಿಕಲ್ ಇಂಡಿಕೇಶನ್ ಪಡೆದ ಲೇಖಕ ವೀಳ್ಯದೆಲೆ ಅಥವಾ ಆಥರ್ ಬೆಟಲ್ ಲೀವ್ಸ್ ಅಂತ ಹೇಳ್ತೀವಿ। ನೋಡಿ, ಆಥರ್ ಬೆಟಲ್ ಲೀವ್ಸ್ ಕೆಳಗಿನ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ 2 ತಮಿಳುನಾಡು। ಈ ಒಂದು ಮಾಹಿತಿಯನ್ನು ದ ನ್ಯೂ ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ನಲ್ಲಿ ನೀಡಿದರೆ, ಗಮನಿಸಿ, ಜಿಯೋಗ್ರಫಿಕಲ್ ಇಂಡಿಕೇಶನ್ ಸರ್ಟಿಫಿಕೇಟ್ ಇಶ್ಯೂಡ್ ಫಾರ್ ಆಥರ್ ಬೆಟಲ್ ಲೀವ್ಸ್। ಇದು ನೋಡಿ, ನಾವಿಲ್ಲಿ ಲೇಖಕರ ವೀಳ್ಯದಲ್ಲಿ ಅಂತ ಕರೀತಾರೆ ಇದನ್ನು, ಆಥರ್ ಬೆಟಲ್ ಲೀವ್ಸ್ಗೆ ಈ ಒಂದು ಜಿಯೋಗ್ರಫಿಕಲ್ ಇಂಡಿಕೇಶನನ್ನು ನೀಡಲಾಗಿದೆ। ಸೊ ವೀಳ್ಯದೆಲೆಯನ್ನು ನೀವು ಗಮನಿಸಬಹುದು। ಮಾಹಿತಿ ಪ್ರಕಾರ ನೋಡಿ, ತಮಿಳುನಾಡಿನ ತೂತುಕುಡಿ ಜಿಲ್ಲೆಯ ಲೇಖಕ ವೀಳ್ಯದೆಲೆಗೆ ತಮಿಳುನಾಡು ರಾಜ್ಯ ಕೃಷಿ ಮಾರುಕಟ್ಟೆ ಮಂಡಳಿ ಮತ್ತು ನಬಾರ್ಡ್ ಮಧುರೈ ಅಗ್ರಿ ಬಿಸಿನೆಸ್ ಇನ್ಕೋಬೇಷನ್ ಫೋರಂ ಭೌಗೋಳಿಕ ಸೂಚಕ ಪ್ರಮಾಣ ಪತ್ರವನ್ನು ನೀಡಿದೆ। ನಾವೀಗ ಈ ಒಂದು ಲೇಖಕ ವೀಳ್ಯದೆಲೆಗಳ ಬಗ್ಗೆ ನೋಡೋದಾದರೆ, ಇಲ್ಲಿ ಮುಕ್ತವಾಗಿ ಗಮನಿಸಿ ನೀವು, ಈ ಮಸಾಲೆಯುಕ್ತ ಮತ್ತು ಕಟುವಾದ ರುಚಿಗೆ ಹೆಸರುವಾಸಿಯಾಗಿದೆ ಮತ್ತು ವಿಶೇಷವಾಗಿ ದೇವಾಲಯದ ಉತ್ಸವಗಳು, ಗೃಹ ಪ್ರವೇಶಗಳು ಮತ್ತು ಮದುವೆಗಳಂತಹ ವಿಶೇಷ ಸಂದರ್ಭಗಳಲ್ಲಿ ಇದನ್ನು ಬಳಸಲಾಗುತ್ತದೆ। ನೋಡಿ, ಈ ವಿಶಿಷ್ಟವಾದ ಪಾನ್ ಏನಿದೆ ತಮಿಳುನಾಡಿನ ತೂತುಕುಡಿ ಜಿಲ್ಲೆಯಲ್ಲಿ ಮಾತ್ರ ಬೆಳೆಯಲಾಗುತ್ತದೆ, ಇಂಪಾರ್ಟೆಂಟ್ ಆಗುತ್ತೆ, ಜಿಲ್ಲೆಯ ಹತೂರು ಗ್ರಾಮ ಅಂತ ಇದೆ, ಈ ಗ್ರಾಮದಲ್ಲಿ ಮಾತ್ರ ಇದನ್ನು ಬೆಳೆಯಲಾಗುತ್ತದೆ। ಈ ಎಲೆಗಳು ಅವುಗಳ ಉದ್ದವಾದ ತೊಟ್ಟುಗಳಿಂದ ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು 3 ವಿಭಿನ್ನ ಪ್ರಭೇದಗಳಲ್ಲಿ ಲಭ್ಯವಿದೆ, ಅದು ನಾಟುಕೋಡಿ, ಕರ್ಪೂರಿ ಮತ್ತು ಪಚೈ ಕೋಡಿ ಅಂತ ಹೇಳ್ತೀವಿ। ಭಾರತದಲ್ಲಿ GI ಟ್ಯಾಗ್ ನೀಡುವ ಜವಾಬ್ದಾರಿಯು ಚೆನ್ನೈನಲ್ಲಿರುವ ಭೌಗೋಳಿಕ ಸೂಚಕಗಳ ನೋಂದಣಿಯ ಮೇಲಿದೆ ಎಂಬುದನ್ನು ನೀವಿಲ್ಲಿ ಗಮನಿಸಬೇಕಾಗಿರತಕ್ಕಂಥ ಪ್ರಮುಖ ಮಾಹಿತಿ।
ನೆಕ್ಸ್ಟ್ ನಾಲ್ಕನೇ ಕ್ವೆಶ್ಚನ್ ನೋಡಿ ಇತ್ತೀಚೆಗೆ ಕೆಳಗಿನ ಯಾವ ಸಚಿವಾಲಯವು ಬ್ಯಾಂಕುಗಳಿಗಾಗಿ ಭಾರತ್ ಎಂಬ ಹೊಸ ಅಭಿಯಾನವನ್ನು ಪ್ರಾರಂಭಿಸಿದೆ ಹಾಗಾದ್ರೆ ಇಲ್ಲಿ ಭಾರತ್ ಅಂತ ಹೇಳ್ತೀವಿ ನೋಡಿ ಭಾರತ್ ಈ ಭಾರತ್ನ ವಿಶ್ರುತ ರೂಪ ಅಥವಾ ಇದನ್ನು ಒಂದು ಇಲ್ಲಿ ಕೊಟ್ಟಿದ್ದಾರೆ ಇದರ ಒಂದು ವಿಶ್ರುತ ರೂಪ ಏನು ಅಂತ ಕೇಳಿದರೆ ನೋಡಿ ಬ್ಯಾಂಕುಗಳ ಹೆರಾಲ್ಡಿಂಗ್ ವೇಗವರ್ಧಿತ ಗ್ರಾಮೀಣ ಮತ್ತು ಕೃಷಿ ರೂಪಾಂತರ ಅಂದರೆ ಬ್ಯಾಂಕ್ಸ್ ಅಂದರೆ ಭಾರತ್ ಹೆರಾಲ್ಡಿಂಗ್ ಹೆಚ್ಚು ಆಕ್ಸಿಲರೇಟೆಡ್ ಹೇ ಮತ್ತು ರೂರಲ್ ಆ್ಯಂಡ್ ಅಗ್ರಿಕಲ್ಚರಲ್ ಟ್ರಾನ್ಸ್ಫಾರ್ಮೇಷನ್ ಎಂಬ ಅಭಿಯಾನವನ್ನು ಯಾವ ಸಚಿವಾಲಯ ಇತ್ತೀಚೆಗೆ ಪ್ರಾರಂಭಿಸಿದೆ ಅಂತ ಕೇಳಿದರೆ ಆಪ್ಷನ್ ನಂಬರ್ 3 ಗಮನಿಸಿ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ನೋಡಿ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ಹೊಸದಾಗಿ ಬ್ಯಾಂಕುಗಳಿಗಾಗಿ ಭಾರತ್ ಎಂಬ ಪ್ರಮುಖ ಯೋಜನೆಯನ್ನು ಜಾರಿಗೆ ತಂದಿದೆ ಈ ಒಂದು ಮಾಹಿತಿಯನ್ನು ಪಿ ಎ ಬಿ ಪೇಪರ್ನಲ್ಲಿ ನೀಡಿದ್ರು ಪಿ ಎ ಬಿ ಪೇಪರ್ನ ಯಾವುದೇ ಮಾಹಿತಿ ಆಗಿದ್ದರೂ ಇಂಪಾರ್ಟೆಂಟ್ ಆಗುತ್ತೆ ನೋಡಿ ಶ್ರೀ ಮನೋಜ್ ಅಹುಜಾ ಲಾಂಚ್ಡ್ ನ್ಯೂ ಕ್ಯಾಂಪೇನ್ ಫಾರ್ ಬ್ಯಾಂಕ್ಸ್ ಅಂಡರ್ ಅಗ್ರಿ ಇನ್ಫಾರ್ಮೇಚರ್ ನೋಡಿ ಅಂಡರ್ ಅಗ್ರಿಕಲ್ಚರಲ್ ಇನ್ಫಾರ್ಮೇಷನ್ ಫಂಡ್ ನೋಡಿ ಈ ಒಂದು ಅಭಿಯಾನವನ್ನು ಮುಖ್ಯವಾಗಿ ಅಗ್ರಿಕಲ್ಚರಲ್ ಒಂದು ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಏನಿದೆ ಸೊ ಈ ಫಂಡನ್ನು ಒಂದು ಅಂಡರಲ್ಲಿ ಈ ಒಂದು ಬ್ಯಾಂಕ್ಸ್ ಹೆರಾಲ್ಡಿಂಗ್ ಅಕ್ಸಲರೇಟೆಡ್ ರೂರಲ್ ಆ್ಯಂಡ್ ಅಗ್ರಿಕಲ್ಚರಲ್ ಟ್ರಾನ್ಸ್ಮಿಷನ್ ಕ್ಯಾಂಪೇನನ್ನು ಜಾರಿಗೆ ತರಲಾಗಿದೆ ಈ ಒಂದು ಮಾಹಿತಿಯನ್ನು ಪೇಪರಲ್ಲಿ ಕೊಟ್ಟಿದ್ದಾರೆ ಗಮನಿಸಿ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದ ಕಾರ್ಯದರ್ಶಿ ಮನೋಜ್ ಅಹುಜಾ ಅವರು ಅಗ್ರಿ ಇನ್ಫಾರ್ಮೇಷನ್ ಫಂಡ್ ನೋಡಿ ಅಗ್ರಿ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಹೇಳ್ತೀವಿ ಸೊ ಈ ಒಂದು ಫಂಡ್ ಅಡಿಯಲ್ಲಿ ಬ್ಯಾಂಕುಗಳಿಗಾಗಿ ಭಾರತ್ ಎಂಬ ಹೊಸ ಅಭಿಯಾನವನ್ನು ಪ್ರಾರಂಭಿಸಿದೆ ಸೊ ಈ ಭಾರತ್ ಅಂತ ಹೇಳ್ತೀವಿ ಈ ಭಾರತ್ನ ವಿಶ್ರುತ ರೂಪವನ್ನು ನಾನು ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದೀನಿ ನೀವಿಲ್ಲಿ ಗಮನಿಸಬಹುದು ಸೊ ಅದರ ಒಂದು ವಿಶ್ರುತ ರೂಪವಾಗಿದೆ ಈ ಅಭಿಯಾನವು ಜುಲೈ 15, 2023 ಆಗಸ್ಟ್ 15, 2023 ಒಂದು ತಿಂಗಳ ಕಾಲ ನಡೆಯಲಿದ್ದು ಭಾರತದಾದ್ಯಂತ 7,200 ಕೋಟಿ ಸಂಗ್ರಹಿಸುವ ಗುರಿಯನ್ನು ಹೊಂದಿದೆ ಕೃಷಿ ಮೂಲಸೌಕರ್ಯ ನಿಧಿಯ ಬಗ್ಗೆ ನಾವು ನೋಡೋದಾದರೆ ನೋಡಿ ಮುಖ್ಯವಾಗಿ ಈ ಒಂದು ಬ್ಯಾಂಕುಗಳಿಗಾಗಿ ಭಾರತ್ ನೋಡಿ ಬ್ಯಾಂಕುಗಳಿಗಾಗಿ ಭಾರತ್ ಎಂಬ ಅಭಿಯಾನವನ್ನು ಕೃಷಿ ಮೂಲಸೌಕರ್ಯ ನಿಧಿಯ ಅಂಡರಲ್ಲಿ ಜಾರಿಗೆ ತರಲಾಗಿದೆ ಅಂದರೆ ಅಗ್ರಿಕಲ್ಚರಲ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಒಂದು ಅಂಡರಲ್ಲಿ ತರಲಾಗಿದೆ ಹಾಗಾದರೆ ಏನಿದು ಕೃಷಿ ಮೂಲಸೌಕರ್ಯ ನಿಧಿ ಸೊ ಇದರ ಬಗ್ಗೆ ನೋಡಿ ಕೃಷಿ ಮೂಲಸೌಕರ್ಯ ನಿಧಿಯು 2020 ಪ್ರಾರಂಭವಾದ ಕೇಂದ್ರ ವಲಯದ ಒಂದು ಯೋಜನೆಯಾಗಿದೆ ಸುಗ್ಗಿಯ ನಂತರದ ನಿರ್ವಹಣಾ ಮೂಲಸೌಕರ್ಯ ಮತ್ತು ಸಮುದಾಯ ಕೃಷಿ ಆಸ್ತಿಗಳಿಗೆ ಸಂಬಂಧಿಸಿದ ಕಾರ್ಯಸಾಧ್ಯವಾದ ಯೋಜನೆಗಳಿಗೆ ಮಧ್ಯಮ ಮತ್ತು ದೀರ್ಘಾವಧಿಯ ಸಾಲದ ಹಣಕಾಸು ಒದಗಿಸುತ್ತದೆ ಮುಖ್ಯವಾಗಿ ಕೃಷಿ ಮತ್ತು ಮೂಲಸೌಕರ್ಯದ ಪ್ರಮುಖ ಉದ್ದೇಶವೇನು ಸುಗ್ಗಿಯ ನಂತರದ ನೋಡಿ ಸುಗ್ಗಿಯ ನಂತರ ಕಟಾವಿಗೆ ಬಂದಿರುತ್ತಲ್ಲ ಆ ಒಂದು ಸಂದರ್ಭದಲ್ಲಿ ಮಧ್ಯಮ ಅಥವಾ ದೀರ್ಘಾವಧಿಯ ಸಾಲವನ್ನು ವಿತರಿಸ್ತಕ್ಕಂಥ ಪ್ರಮುಖ ಯೋಜನೆಯಾಗಿದೆ ಸೊ ಯಾವಾಗ ಇದನ್ನು ವಿತರಿಸುತ್ತಾರೆ ಸಾಲವನ್ನು ಎಂಬತಕ್ಕಂಥದ್ದು ಕೂಡ ಎಕ್ಸಾಮಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಗಮನದಲ್ಲಿಡಿ ನೋಡಿ ಈ ಒಂದು ಯೋಜನೆಯು ಬಡ್ಡಿ ರಿಯಾಯಿತಿ ಮತ್ತು ಆರ್ಥಿಕ ಸಹಾಯವನ್ನು ಒದಗಿಸುತ್ತದೆ ಈ ಯೋಜನೆಯು ಫೈನಾನ್ಷಿಯಲ್ ಇಯರ್ 2020-2022 ಒಟ್ಟು 10 ವರ್ಷಗಳವರೆಗೆ ಸಕ್ರಿಯವಾಗಿರುತ್ತದೆ ಎಂದು ಮಾಹಿತಿ ನೀಡಲಾಗಿದೆ ನೋಡಿ ಒಟ್ಟು 10 ವರ್ಷಗಳವರೆಗೆ ಕೃಷಿ ಮೂಲಸೌಕರ್ಯ ನಿಧಿಯ ಪ್ರಯೋಜನಗಳು ಹಾಗಾದರೆ ಇದರ ಪ್ರಯೋಜನ ಏನು ನೋಡಿ ಈ ಒಂದು ಬಡ್ಡಿ ಸಬ್ವೆನ್ಷನ್ ಅಂತ ಹೇಳ್ತೀವಿ ಅಂದರೆ ಈ ಹಣಕಾಸು ಸೌಲಭ್ಯದ ಮೂಲಕ ಪಡೆಯುವ ಎಲ್ಲ ಸಾಲಗಳ ಮೇಲೆ ವಾರ್ಷಿಕ ನೋಡಿ ಕೇವಲ 3%ರಷ್ಟು ಬಡ್ಡಿ ಒಂದು ಸಬ್ವೆನ್ಷನ್ ಲಭ್ಯವಿರುತ್ತದೆ ಈ ರಿಯಾಯಿತಿಯು ಗರಿಷ್ಠ 7 ವರ್ಷಗಳ ಅವಧಿಗೆ ಲಭ್ಯವಿರುತ್ತದೆ ಮತ್ತು 2 ಕೋಟಿ ರೂಪಾಯಿಗಳ ಮಿತಿಯವರೆಗೆ ಸಾಲಗಳಿಗೆ ಅನ್ವಯವಾಗುತ್ತದೆ ಇದು ನಾವೀಗ 4ನೇ ಕ್ವೆಶನ್ ಏನಿದೆ ಅಂತ ನೋಡೋಣ ಇತ್ತೀಚೆಗೆ ಕೆಳಗಿನ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಯುಟಿನಲ್ಲಿ ಸಹಕಾರಿ ವಲಯದಲ್ಲಿ ನೋಡಿ ಸಹಕಾರಿ ವಲಯದಲ್ಲಿ FPO ಅಂದರೆ ರೈತ ಉತ್ಪಾದಕ ಸಂಸ್ಥೆ ಕುರಿತು ರಾಷ್ಟ್ರೀಯ ಮೆಗಾ ಕಾನ್ಕ್ಲೇವ್ ಅನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಉದ್ಘಾಟಿಸಿದರು ಯೂನಿಯನ್ ಹೋಮ್ ಮಿನಿಸ್ಟರ್ ಅಮಿತ್ ಶಾ ರೀಸೆಂಟ್ಲಿ ಇನಾಗರೇಟೆಡ್ ಎ ನ್ಯಾಷನಲ್ ಮೆಗಾ ಕಾನ್ಕ್ಲೇವ್ ಆನ್ FPO ಅಂದರೆ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಇನ್ ಕೋಆಪರೇಟಿವ್ ಸೆಕ್ಟರ್ ಇನ್ ವಿಚ್ ಆಫ್ ದ ಫಾಲೋಯಿಂಗ್ ಸ್ಟೇಟ್ ಆರ್ ಯೂನಿಯನ್ ಟೆರಿಟರಿ ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ 2 ನವದೆಹಲಿಯಲ್ಲಿ ನೋಡಿ ಈ ಒಂದು ಮಾಹಿತಿಯನ್ನು ದಿ ಹಿಂದೂ ಪೇಪರ್ನಲ್ಲಿ ಕೊಟ್ಟಿದ್ದಾರೆ
ಯೂನಿಯನ್ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಇನಾಗರೇಟ್ಸ್ ನ್ಯಾಷನಲ್ ಮೆಗಾ ಕಾನ್ಕ್ಲೇವ್ ಆನ್ ಎಫ್ ಪಿ ಒ ಇನ್ ಕೋಆಪರೇಟಿವ್ ಸೆಕ್ಟರ್. ಸಹಕಾರಿ ವಲಯದಲ್ಲಿ ಇದನ್ನು ಉದ್ಘಾಟಿಸಲಾಗಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಹಕಾರಿ ವಲಯದಲ್ಲಿ ಎಫ್ ಪಿ ಒ ಕುರಿತು ರಾಷ್ಟ್ರೀಯ ಮೆಗಾ ಕಾನ್ಕ್ಲೇವ್ ಅನ್ನು ಜುಲೈ 14ರಂದು ನವದೆಹಲಿಯಲ್ಲಿ ಉದ್ಘಾಟಿಸಿದರು. 2027ರ ವೇಳೆಗೆ 10,000 ಎಫ್ ಪಿ ಒಗಳನ್ನು ಸ್ಥಾಪಿಸಲು ಗುರಿಯನ್ನು ಸರ್ಕಾರ ಹೊಂದಿದೆ ಮತ್ತು ಈ ಗುರಿಯನ್ನು ಸಾಧಿಸಲು 6,900 ಕೋಟಿ ರು ಮೀಸಲಿಡಲಾಗಿದೆ ಎಂದು ಈ ಒಂದು ಮಾಹಿತಿ ಮೂಲಕ ತಿಳಿಯಪಡಿಸಲಾಗಿದೆ. ನೋಡಿ, ಈ ಒಂದು ಅಭಿಯಾನ ಅಥವಾ ಈ ಒಂದು ಕುರಿತ ರಾಷ್ಟ್ರೀಯ ಕಾನ್ಕ್ಲೇವ್ನ ಉದ್ದೇಶವೇನು ಅಂತ ನೀವಿಲ್ಲಿ ಗಮನಿಸಬಹುದು. ಇದರ ಉದ್ದೇಶ 2027ರ ವೇಳೆಗೆ ಇಡೀ ಭಾರತದಾದ್ಯಂತ 10,000 ಎಫ್ ಪಿ ಒ ಅಂದರೆ ರೈತ ಉತ್ಪಾದಕ ಸಂಸ್ಥೆಗಳನ್ನು ಸ್ಥಾಪಿಸಿ ಅದರ ಮೂಲಕ ಒಟ್ಟಾರೆ 6,900 ಕೋಟಿ ರೂಪಾಯಿ ಒಂದು ಮೀಸಲು ನಿಧಿಯನ್ನು ಇಡಬೇಕು ಎಂಬತಕ್ಕಂಥ ಗುರಿಯನ್ನು ಹಾಕಿಕೊಂಡಿರ್ತಕ್ಕಂಥದ್ದು. ಹಾಗಾದರೆ ಏನಿದು ಎಫ್ ಪಿ ಒ, ಇದರ ಬಗ್ಗೆ ನೋಡೋಣ. ಇದು ರೈತ ಉತ್ಪಾದಕರಿಂದ ರೂಪುಗೊಂಡ ಸಂಸ್ಥೆಯಾಗಿದೆ. ಸಣ್ಣ ರೈತರನ್ನು ಬೆಂಬಲಿಸುವುದು ಇದರ ಪ್ರಾಥಮಿಕ ಉದ್ದೇಶವಾಗಿದೆ. ಈ ಸೇವೆಗಳು ಇನ್ಪುಟ್ಗಳ ಪೂರೈಕೆ, ತಾಂತ್ರಿಕ ಬೆಂಬಲವನ್ನು ನೀಡುವುದು ಮತ್ತು ಸಂಸ್ಕರಣೆ ಮತ್ತು ಮಾರುಕಟ್ಟೆಯನ್ನು ಸುಗಮಗೊಳಿಸುವುದು ಒಳಗೊಂಡಿದೆ ಇದು. ನೆಕ್ಸ್ಟ್ 5ನೇ ಕ್ವಶನ್ ಏನಿದೆ ಅಂತ ನೋಡೋಣ. ನೋಡಿ, ಇತ್ತೀಚೆಗೆ ಭಾರತವು ಫ್ರಾನ್ಸ್ ದೇಶದ ಕೆಳಗಿನ ಯಾವ ನಗರದಲ್ಲಿ 2ನೇ ದೂತವಾಸ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಇದನ್ನು ಕಾನ್ಸುಲೇಟ್ ಅಂತ ಕರಿತೀವಿ, ಕಾನ್ಸುಲೇಟನ್ನು ತೆರೆದಿದೆ. ಸರಿಯಾದಂಥ ಉತ್ತರ ಆಪ್ಷನ್ 2 ಮಾರ್ಸಿಲ್ಲೆ. ಸೊ ಹಾಗಾದರೆ 1ನೇ ದೂತವಾಸ ಎಲ್ಲಿದೆ? ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ 1ನೇ ದೂತವಾಸ ಅಥವಾ ಕಾನ್ಸುಲೇಟ್ ಇದ್ದರೆ, ಈಗ 2ನೇ ದೂತವಾಸ ಅಥವಾ ಕಾನ್ಸುಲೇಟನ್ನು ಮಾರ್ಸಿಲ್ಲೆಯಲ್ಲಿ ತೆರೆದಿದೆ. ಸೊ ಏನಿದು ಹಾಗಾದರೆ ದೂತವಾಸ? ನೋಡಿ, ದೂತವಾಸ ಎಂಬತಕ್ಕಂಥದ್ದು ಭಾರತದ ರಾಯಭಾರಿಗಳು ವಾಸ ಮಾಡತಕ್ಕಂಥ ಒಂದು ಅತ್ಯುನ್ನತ ಒಂದು ಸಂಸತ್ತಿನ ರೀತಿಯಲ್ಲಿ ಅಲ್ಲಿ ಕಾರ್ಯ ಮಾಡುತ್ತದೆ. ಅಲ್ಲಿ ಭಾರತದ ಕುರಿತು ಎಲ್ಲ ರೀತಿಯ ಆಗುಹೋಗುಗಳನ್ನು ಚರ್ಚೆ ಮಾಡತಕ್ಕಂಥ ಒಂದು ಪ್ರಮುಖ ಸಂಸ್ಥೆಯಾಗಿದೆ. ಸೊ ಈ ತರಹದ ಸಂಸ್ಥೆಗಳು ಸ್ಥಾಪನೆಯಾಗುವುದು ಅತಿ ವಿರಳ. ಸೊ ಈಗ ಭಾರತ ಈ ಒಂದು ಮೈಲುಗಲ್ಲನ್ನು ದಾಟಿದೆ. ಸೊ 2ನೇ ಈ ಒಂದು ದೂತವಾಸವನ್ನು ಮಾರ್ಸಿಲ್ಲೆಯಲ್ಲಿ ತೆರೆಯಲಾಗಿದೆ. ಈ ಒಂದು ಮಾಹಿತಿಯನ್ನು ದಿ ಹಿಂದೂ ಪೇಪರ್ನಲ್ಲಿ ಕೊಟ್ಟಿದ್ದಾರೆ. ಗಮನಿಸಿ, ಇಂಡಿಯಾ ಟು ಓಪನ್ ನ್ಯೂ ಕಾನ್ಸುಲೇಟ್ ಇನ್ ಮಾರ್ಸಿಲ್ಲೆ. ಸೊ ಮೋದಿಯವರು ಇಲ್ಲಿ ಫ್ರಾನ್ಸ್ ಭೇಟಿಯ ಸಂದರ್ಭದಲ್ಲಿ ಇದನ್ನು ಇನಾಗ್ರೇಷನ್ ಮಾಡಲಾಗಿದೆ. ಇದರ ಬಗ್ಗೆ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ನೀವು ಇಂದು ಪೇಪರಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಗಮನಿಸಿ, ಫ್ರಾನ್ಸ್ನ ಮಾರ್ಸಿಲೆಯಲ್ಲಿ ಭಾರತ ತನ್ನ 2ನೇ ದೂತವಾಸವನ್ನು ತೆರೆಯಲಿದೆ. ಪ್ಯಾರಿಸ್ನ ಲಾಸಿನ್ ನೋಡಿ ಮ್ಯೂಸಿಕಲ್ನಲ್ಲಿ ಭಾರತೀಯ ಸಮುದಾಯವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ, ಹೊಸ ಕಾನ್ಸುಲೇಟ್ ತೆರೆಯುವಿಕೆಯು ಭಾರತ ಫ್ರಾನ್ಸ್ ಸಂಬಂಧವನ್ನು ಗಾಢವಾಗಿಸಲು ಸಹಾಯ ಮಾಡುತ್ತದೆ ಮತ್ತು ಭಾರತೀಯ ವೀಸಾವನ್ನು ತ್ವರಿತವಾಗಿ ಪ್ರಕ್ರಿಯೆಗೊಳಿಸಲು ಸಹಾಯ ಮಾಡುತ್ತದೆ ಎಂದು ಈ ಒಂದು ಮಾಹಿತಿ ಮೂಲಕ ತಿಳಿಸಿದೆ. ಸೊ ಇದು ಭಾರತದ ವೀಸಾ ಪಡೆಯತಕ್ಕಂಥವ್ರಿಗೂ ಕೂಡ ಕೆಲಸ ಮಾಡತಕ್ಕಂಥ ಅತ್ಯುನ್ನತ ಸಂಸ್ಥೆಯಾಗಿದೆ. ಇನ್ನು ಮಾರ್ಸಿಲ್ಲೆ ಏನಿದೆ, ಫ್ರಾನ್ಸ್ನಲ್ಲಿ ಭಾರತದ 2ನೇ ಕಾನ್ಸುಲೇಟ್ ಆಗಲಿದೆ. ಪ್ರಸ್ತುತ ಭಾರತವು ಪ್ಯಾರಿಸ್ನಲ್ಲಿ ಕೇವಲ 1 ದೂತವಾಸವನ್ನು ಇದುವರೆಗೂ ಹೊಂದಿತ್ತು. ಇದು ಪ್ರಧಾನಿ ಮೋದಿಯವರ ಫ್ರಾನ್ಸ್ಗೆ 6ನೇ ಭೇಟಿಯಾಗಿದೆ. ಇದು ಇಂಪಾರ್ಟೆಂಟ್ ಆಗಿದೆ. ನೋಡಿ, ಫ್ರಾನ್ಸ್ಗೆ ಇದುವರೆಗೂ ಭಾರತ ಪ್ರಧಾನಿಯಾಗಿದ್ದಂಥ ನಂತರದಲ್ಲಿ ಭಾರತದಿಂದ ಪ್ರಧಾನಿಯವರು 6 ಬಾರಿ ಭೇಟಿ ನೀಡಿದ್ದಾರೆ. ಜುಲೈ 14, 2023ರಂದು ನಡೆದ ಬಾಸ್ಟಿಲ್ ಡೇ ಫಿರಡ್ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮುಖ್ಯ ಅತಿಥಿಯಾಗಿದ್ದರು. ಇದು ಇಂಪಾರ್ಟೆಂಟ್ ಆಗುತ್ತೆ, ತುಂಬ ಇಂಪಾರ್ಟೆಂಟು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ರು. ಇದರಲ್ಲಿ 3 ಸೇವೆಗಳ ಭಾರತೀಯ ಸಶಸ್ತ್ರ ಪಡೆಗಳ ತುಕಡಿಯೂ ಕೂಡ ಭಾಗವಹಿಸಿತ್ತು. ಈ ವರ್ಷ ಭಾರತ ಮತ್ತು ಫ್ರಾನ್ಸ್ ಸ್ಟ್ರಾಟಜಿಕ್ ಪಾಲುದಾರಿಕೆಯು 25ನೇ ವಾರ್ಷಿಕೋತ್ಸವವನ್ನು ಕೂಡ ಗುರುತಿಸುತ್ತದೆ. ನಾವೀಗ ಫ್ರಾನ್ಸ್ ದೇಶದ ಬಗ್ಗೆ ನೋಡೋದಾದರೆ, ರಾಜಧಾನಿ ಪ್ಯಾರಿಸ್, ಕರೆನ್ಸಿ ಇವರು ನೋಡಿ ಕರೆನ್ಸಿ ಬಗ್ಗೆ ಮತ್ತು ಅಲ್ಲಿನ ಸಂಸತ್ ಬಗ್ಗೆ ಮತ್ತು ರಾಜಧಾನಿಯ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತದೆ. ಅಲ್ಲಿನ ಅಧ್ಯಕ್ಷರು ಇಮ್ಯಾನ್ಯುವೆಲ್ ಮ್ಯಾಕ್ರನ್, ಪ್ರಧಾನಮಂತ್ರಿ ಎಲಿಜಬೆತ್ ಬೋರ್ನ್. ನಾವೀಗ 6ನೇ ಕ್ವಶನ್ ಏನಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ICC ಏನಿದೆ, ಜುಲೈ 13, 2023ರಂದು ತನ್ನ ವಾರ್ಷಿಕ ಸಭೆಯಲ್ಲಿ ಮಹಿಳಾ ಕ್ರಿಕೆಟಿಗರ ಬಗ್ಗೆ ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗಾದರೆ ಏನಿದು ಆ ನಿರ್ಧಾರ?
ಈ ಒಂದು ಸುದ್ದಿಯ ಅವಲೋಕನ ದಿ ಹಿಂದೂ ಪೇಪರಲ್ಲಿ ಕೊಟ್ಟಿದ್ದರು. ನೋಡಿ, ದಕ್ಷಿಣ ಆಫ್ರಿಕಾದ ಡರ್ಬನ್ನಲ್ಲಿ ನಡೆದ ಸಭೆಯಲ್ಲಿ ICC ಮಹಿಳಾ ಮತ್ತು ಪುರುಷರ ಕ್ರಿಕೆಟಿಗರಿಗೆ, ನೋಡಿ, ICCಯಲ್ಲಿ ಮಹಿಳಾ ಮತ್ತು ಪುರುಷರ ಕ್ರಿಕೆಟಿಗರಿಗೆ ಸಮಾನ ಬಹುಮಾನವನ್ನು ನೀಡಲಾಗುವುದು ಎಂದು ಘೋಷಣೆ ಮಾಡಿದೆ. ಇಲ್ಲಿಯವರೆಗೂ ICC ಯಾವುದೇ ಕ್ರಿಕೆಟ್ ನಡೆದರೂ ಕೂಡ ಪುರುಷರಿಗೆ ಬೇರೆ ರೀತಿಯಾಗಿರತಕ್ಕಂಥ ಹೆಚ್ಚಿನ ಬಹುಮಾನ ಮಹಿಳೆಯರಿಗೆ ಕಡಿಮೆ ಕೊಡ್ತಾ ಇತ್ತು. ಈಗ ಪುರುಷ ಮತ್ತು ಮಹಿಳೆಯರಿಗೆ ಸಮಾನವಾಗಿರತಕ್ಕಂಥ ಬಹುಮಾನ ಕೊಡುವುದನ್ನು ಘೋಷಿಸಿದೆ. ICCಯ ಪ್ರಸ್ತುತ ಅಧ್ಯಕ್ಷರು ಯಾರು ಹಾಗಾದರೆ ನೋಡಿ, ಗ್ರೇಗ್ ಬಾರ್ಕ್ಲೆ ಅಂತ ಹೇಳ್ತೀವಿ. ಇವರು ICCಯ ಜಾಗತಿಕ ಸ್ಪರ್ಧೆಗಳಲ್ಲಿ ಸ್ಪರ್ಧಿಸುವ ಪುರುಷ ಮತ್ತು ಮಹಿಳಾ ಕ್ರಿಕೆಟಿಗರಿಗೆ ಈಗ ಸಮಾನವಾಗಿ ಬಹುಮಾನ ನೀಡಲಾಗುವುದು ನಮ್ಮ ಆಟದ ಇತಿಹಾಸದಲ್ಲಿ ಪ್ರಮುಖ ಒಂದು ಕ್ಷಣವಾಗಿದೆ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ನಾವು 7ನೇ ಕ್ವಶನ್ ಏನಿದೆ ಅಂತ ನೋಡೋಣ. ಇತ್ತೀಚೆಗೆ ಮೆಗಾಸಿಫೋನ್ ಥೈಲಾಕೋಸ್ ಅಂತ ಹೇಳ್ತೀವಿ ಎಂಬ ಹೊಸ ಪಳೆಯುಳಿಕೆ ಜಾತಿಯನ್ನು ಕಂಡುಹಿಡಿಯಲಾಗಿದೆ. ಹಾಗಾದರೆ ಇದೊಂದು ಡ್ಯಾಶ್ ನೋಡಿ, ಪಕ್ಷಿ ಪ್ರಾಣಿ ಪರಾವಲಂಬಿ ವಿಶಿಷ್ಟ ಒಂದು ಸ್ಟೋನ್ ಅಥವಾ ಕಲ್ಲು ಅಂತದೆ. ಸರಿಯಾದಂಥ ಉತ್ತರ ಇದೊಂದು ಪ್ರಾಣಿಯಾಗಿದೆ. ನೋಡಿ, ಇತ್ತೀಚೆಗೆ ಮೆಗಾಸಿಫೋನ್ ಥೈಲಾಕೋಸ್ ಅಂತ ಹೇಳ್ತೀವಿ. ಸೊ ಇದರ ಒಂದು ಪ್ರಾಣಿ ಜಾತಿಯನ್ನು ಕಂಡುಹಿಡಿಯಲಾಗಿದೆ. ದಿ ಹಿಂದೂ ಪೇಪರ್ನಲ್ಲಿ ಕೊಟ್ಟಿದ್ದರು. ನೋಡಿ, ಮೆಗಾಸಿಫೋನ್ ಥೈಲಾಕೋಸ್ ಈಸ್ ಎ ನ್ಯೂ ಸ್ಪೀಸೀಸ್ ಆಫ್ ಟುನಿ ಕ್ಯಾಟ್ ಅಂತ ಹೇಳ್ತೀವಿ. ನೋಡಿ, ಟುನಿ ಕ್ಯಾಟ್ನ ಒಂದು ಜಾತಿಗೆ ಸೇರಿರ್ತಕ್ಕಂಥ ಪ್ರಮುಖ ಫ್ರಮ್ 500 million years ago. ಸೊ 500 million ಅಂದರೆ 500 million ವರ್ಷದ ಹಿಂದೆ ವಾಸವಾಗಿದ್ದಂತಹ ಟುನಿ ಕ್ಯಾಟ್ಗಳೇನಿದ್ದಾವೆ ಅದರ ಬಳಗಕ್ಕೆ ಸಂಬಂಧಪಟ್ಟಿರತಕ್ಕಂಥ ಮೆಗಾಸಿಫೋನ್ ಥೈಲಾಕೋಸನ್ನು ಕಂಡುಹಿಡಿಯಲಾಗಿದೆ. ನೋಡಿ, ಇಲ್ಲಿ ನೀವು ಗಮನಿಸಬಹುದು, ಇದೇ ಆ ಒಂದು ವಿಶಿಷ್ಟವಾಗಿರತಕ್ಕಂಥ ಪ್ರಾಣಿಯಾಗಿದೆ. ಅಂದರೆ ಇದು ಸಮುದ್ರವಾಸಿಯಾಗಿದೆ. ನೋಡಿ, ಇತ್ತೀಚೆಗೆ ಮೆಗಾಸಿಫೋನ್ ಥೈಲಾಕೋಸ್ ಎಂಬ ಹೊಸ ಪಳೆಯುಳಿಕೆ ಜಾತಿಯ ಟ್ಯೂನಿಕೇಟ್ ಅನ್ನು ಕಂಡುಹಿಡಿಯಲಾಗಿದೆ. ನಾವೀಗ ಟ್ಯೂನಿಕೇಟ್ ಬಗ್ಗೆ ನೋಡೋದಾದರೆ, ನೋಡಿ, ಟ್ಯೂನಿಕೇಟ್ಗಳನ್ನು ಸಾಮಾನ್ಯವಾಗಿ ಸಮುದ್ರದ ಸ್ಕ್ವಿಟ್ಗಳು ನೋಡಿ, ಹಾಗಾದರೆ ಏನು ಇವು ಟ್ಯೂನಿಕೇಟ್ ಅಥವಾ ಈಗ ಥೈಲಾಕೋಸ್ ಏನು ಕಂಡುಹಿಡಿದರೆ ಇದು ಸಮುದ್ರದಲ್ಲಿ ವಾಸ ಮಾಡತಕ್ಕಂಥ ಒಂದು ಪ್ರಾಣಿ ಅಂತ ಗೊತ್ತಿರಬೇಕು. ಸೊ ಕರೆಯಲಾಗುತ್ತೆ, ಇದು ಸಮುದ್ರ ಪ್ರಾಣಿಗಳ ಗುಂಪಿಗೆ ಸೇರಿದೆ. ನೋಡಿ, ಮೆರೈನ್ ಅನಿಮಲ್ಸ್ ಗುಂಪಿಗೆ ಸೇರಿದೆ. ಅವು ತಮ್ಮ ಜೀವನದ ಬಹುಭಾಗವನ್ನು ಹಡಗು ಕಟ್ಟೆಗಳು, ಬಂಡೆಗಳು ಅಥವಾ ದೋಣಿಯ ಕೆಳಭಾಗದಂತಹ ಮೇಲ್ಮೈಗಳಿಗೆ ಜೋಡಿಕೊಂಡು ಅಥವಾ ಅಂಟಿಕೊಂಡು ಜೀವನ ಮಾಡ್ತವೆ. ಸೊ ಒಂದು ವಿಶಿಷ್ಟ ಪ್ರಾಣಿಯಾಗಿದೆ. ಪ್ರಪಂಚದ ಸಾಗರಗಳಲ್ಲಿ ಮುಖ್ಯವಾಗಿ ಆಳವಿಲ್ಲದ ನೀರಿನ ಆವಾಸ ಸ್ಥಾನಗಳಲ್ಲಿ ಸುಮಾರು 3,000 ಜಾತಿಯ ಟ್ಯೂನಿಕೇಟ್ಗಳಿವೆ. ಸೊ ಈ ಹೊಸದಾಗಿ ಟ್ಯೂನಿಕೇಟನ್ನು ಕಂಡುಹಿಡಿಯಲಾಗಿದೆ. ಈಗ ಟ್ಯೂನಿಕೇಟ್ಗಳ ವಿಕಸನೀಯ ಇತಿಹಾಸವು ಕನಿಷ್ಠ 500 million ವರ್ಷಗಳಷ್ಟು ಹಿಂದಿನದು ಎಂಬುದು ಮಾಹಿತಿ ಮೂಲಕ ಪೇಪರಲ್ಲಿ ತಿಳಿಸಲಾಗಿದೆ. ಟ್ಯೂನಿಕೇಟ್ ವಂಶದ ಬಗ್ಗೆ ನೋಡೋಣ. ನೋಡಿ, ಇದು ಅಸಿಡಿಯಾನ್ಸ್ ಅಂತ ಹೇಳ್ತೀವಿ. ಅಸಿಡಿಯಾನ್ಸ್ ಸಾಮಾನ್ಯವಾಗಿ ಸಮುದ್ರ ಕಣಜಗಳು ಅಥವಾ ಸಿ ವಾಸ್ಪ್ಸ್ ಎಂದು ಮುಖ್ಯ ಟ್ಯೂನಿಕೇಟ್ ವಂಶಾವಳಿಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನಾವು 8ನೇ ಕ್ವಶನ್ ಏನಿದೆ ಅಂತ ನೋಡೋಣ. ಸೊ ಇಂಪಾರ್ಟೆಂಟ್ ಆಗುತ್ತೆ ಕ್ವಶನ್ ಇದು ಏನಿದೆ ನೋಡಿ. ಇತ್ತೀಚೆಗೆ ಚಾವಿನ್ ಸಂಸ್ಕೃತಿಗೆ, ನೋಡಿ, ಚಾವಿನ್ ಸಂಸ್ಕೃತಿಗೆ ಸಂಬಂಧಿಸಿದ 3,000 ವರ್ಷಗಳಷ್ಟು ಹಳೆಯದಾದ ಮೊಹರು ಮಾರ್ಗ ಅಂದರೆ ಇದನ್ನ ಕಾಂಡರ್ಸ್ ಫ್ಯಾಸೇಜ್ ವೇ ಅಂತ ಕರಿತೀವಿ. ಮೊಹರು ಮಾರ್ಗ ಅಂತ ಕನ್ನಡದಲ್ಲಿ ಕರೆದರೆ ಇಂಗ್ಲೀಷಲ್ಲಿ ಇದನ್ನು ಕಾಂಡರ್ಸ್ ಫ್ಯಾಸೇಜ್ ವೇ ಅನ್ನು ಇತ್ತೀಚೆಗೆ ಕಂಡುಹಿಡಿಯಲಾಗಿದೆ. ಹಾಗಾದರೆ ಈ ಒಂದು ಚಾವಿನ್ ಸಂಸ್ಕೃತಿ ಇದನ್ನು ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೆ 1985 ಸೇರ್ಪಡೆಗೊಳಿಸಲಾಗಿದೆ. ಹಾಗಾದರೆ ಈ ಚಾವಿನ್ ಸಂಸ್ಕೃತಿಯಲ್ಲಿ ಕಂಡು ಬಂದಿರತಕ್ಕಂಥ ಕಾಂಡರ್ಸ್ ಪ್ಯಾಸೇಜ್ ವೇ ಆಗಿದೆ. ಸೊ ಈ ಚಾವಿನ ಸಂಸ್ಕೃತಿ ಕೆಳಗಿನ ಯಾವ ದೇಶಕ್ಕೆ ಸಂಬಂಧಿಸಿದೆ ಹಾಗಾದರೆ? ಸೊ ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ 1 ಪೆರು ದೇಶ. ಸೊ ಇಲ್ಲಿ ನೀವು ಇಂಗ್ಲೀಷಲ್ಲೂ ಕೂಡ ಇದನ್ನು ಬರ್ಕೊಳ್ಳಿ, ಕಾಂಡರ್ಸ್ ಪ್ಯಾಸೇಜ್ ವೇ ಅಂತ ಹೇಳ್ತೀವಿ, ಡಿಸ್ಕವರ್ ಮಾಡಲಾಗಿದೆ. ನೋಡಿ, ದಿ ಹಿಂದೂ ಪೇಪರ್ನಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದರು. ಅಟ್ ಪೆರು ಟೆಂಪಲ್ ಸೈಟ್, ನೋಡಿ, ಆರ್ಕಿಯೋಲಜಿಸ್ಟ್ ಎಕ್ಸ್ಪ್ಲೋರ್ 300 years ಓಲ್ಡ್ ಕಾಂಡರ್ಸ್ ಪ್ಯಾಸೇಜ್ ವೇ. ನೋಡಿ, ನಾ 3,000 ವರ್ಷಗಳ ಹಿಂದಿನ ಒಂದು ಪ್ಯಾಸೇಜ್ ವೇಯನ್ನು ಅಥವಾ ಇದನ್ನು ಕಾಂಡರ್ಸ್ ಪ್ಯಾಸೇಜ್ ವೇಯನ್ನು ಕಂಡುಹಿಡಿಯಲಾಗಿದೆ. ಇದರ ಬಗ್ಗೆ ಡೀಟೇಲ್ಸನ್ನು ಪೇಪರಲ್ಲಿ ಕೊಟ್ಟಿದ್ರು. ಇಲ್ಲಿ ನೀವು ಗಮನಿಸಬಹುದು, ಆ ವಿಶಿಷ್ಟವಾಗಿರತಕ್ಕಂಥ ಒಂದು ಚರಣ್ ಸಂಸ್ಕೃತಿ ಇಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಒಂದು ಚಾವಿನ್ ಅಂತ ಹೇಳ್ತೀವಿ, ಈ ಚಾವಿನ್ ಸಂಸ್ಕೃತಿ ಸೊ ಇಲ್ಲಿ ಪೆರುವಿನಲ್ಲಿ ಕಂಡುಬರುತ್ತದೆ. ಈ ಪೆರುವಿನಲ್ಲಿ ಈಗ ಈ ಒಂದು
ಕಂಡು ಬಂದಿರತಕ್ಕಂಥದ್ದು. ನೋಡೋಣ ಮಾಹಿತಿ ಪ್ರಕಾರ ಏನಿದೆ. ಪೆರುವಿನ ಪುರಾತತ್ವ ಶಾಸ್ತ್ರಜ್ಞರು ಪುರಾತನ ಚಾವಿನ ಸಂಸ್ಕೃತಿಗೆ ಸಂಬಂಧಿಸಿದ ದೇವಾಲಯದ ಸ್ಥಳದಲ್ಲಿ, ನೋಡಿ ದೇವಾಲಯದ ಸ್ಥಳದಲ್ಲಿ 3,000 ವರ್ಷಗಳಷ್ಟು ಹಳೆಯದಾದ ಮೊಹರು ಮಾರ್ಗ, ಇದನ್ನು ಕಾಂಡರ್ಸ್ ಪ್ಯಾಸೇಜ್ ವೇ ಅನ್ನು ಕಂಡುಹಿಡಿದಿದ್ದಾರೆ. ನೋಡಿ ಇಂಗ್ಲೀಷಲ್ಲೂ ಕೂಡ ಕೊಟ್ಟಿದ್ದೀನಿ, ಸೊ ಬ್ರೊಕ್ಕಬಹುದು. ಇದರ ಸುದ್ದಿಯ ಅವಲೋಕನವನ್ನು ಕುರಿತು ನಾವು ನೋಡೋಣ. ಈ ಕಾರಿಡಾರ್ ವಿಶಾಲವಾದ ದೇವಾಲಯದ ಸಂಕೀರ್ಣದೊಳಗೆ ಹೆಚ್ಚುವರಿ ಕೋಣೆಗಳಿಗೆ ಕಾರಣವಾಗಿರುತ್ತದೆ. ಚಾವಿನ್ ಸಂಸ್ಕೃತಿಯು ಅದರ ಪ್ರಭಾವಶಾಲಿ ಕಲಾತ್ಮಕ ಸಾಧನೆಗಳಿಗೆ ಹೆಸರುವಾಸಿಯಾಗಿದೆ. ಹಾಗಾಗಿ ಅದರ ಕಲಾಕೃತಿಯನ್ನು ಪಕ್ಷಿಗಳು ಮತ್ತು ಬೆಕ್ಕುಗಳ ಕಲಾತ್ಮಕ ಶೈಲಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಮುಖ್ಯವಾಗಿ ಚಾವಿನ್ ಡಿ ಉವಾಂಟರ್ ಇದರ ಬಗ್ಗೆ ನೋಡೋಣ. ಚಾವಿನ್ ಡಿ ಉವಾಂಟರ್ ಏನಿದು ಹಾಗಾದರೆ, ನೋಡಿ ಚಾವಿನ್ ಡಿ ಉವಾಂಟರ್ ಪೆರುವಿನ ಲಿಮಾದಿಂದ ಈಶಾನ್ಯಕ್ಕೆ ಸರಿಸುಮಾರು 190 ಮೈಲುಗಳಷ್ಟು ದೂರದಲ್ಲಿರುವ ಒಂದು ಪುರಾತತ್ವ ಶಾಸ್ತ್ರದ ತಾಣವಾಗಿದೆ. ನೋಡಿ ಈ ಸ್ಥಳವು ಚಾವಿನ್ ಸಂಸ್ಕೃತಿಯ ಪ್ರಮುಖ ಕೇಂದ್ರವಾಗಿತ್ತು. ಇದು ಸುಮಾರು 1500 ರಿಂದ 550 BCE ಅವಧಿಯಲ್ಲಿ ಸಮೃದ್ಧತೆಯಿಂದ ಕೂಡಿತ್ತು. ತದನಂತರ ಇದು ನಾಶವಾಗಿದೆ. ಅದರ ಸಂಸ್ಕೃತಿ ಪ್ರಾಮುಖ್ಯತೆಯನ್ನು ಗುರುತಿಸಿ ಚಾವಿನ್ ಡಿ ಉವಾಂಟರನ್ನು 1985 ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಗೊತ್ತುಪಡಿಸಲಾಗಿದೆ. ನಾವೀಗ 9ನೇ ಕ್ವಶನ್ ಏನಿದೆ ಅಂತ ನೋಡೋಣ. ಏಷ್ಯಾ ಪೆಸಿಫಿಕ್ ಮನಿ ಲಾಂಡರಿಂಗ್ ಕುರಿತು, ನೋಡಿ ಮನಿ ಲ್ಯಾಂಡರಿಂಗ್ ಕುರಿತು ವೀಕ್ಷಕ ಸ್ಥಾನಮಾನ ಪಡೆದ ಮೊದಲ ಅರಬ್ ರಾಷ್ಟ್ರ ಯಾವುದು? ನೋಡಿ ವಿಚ್ ಈಸ್ ದ ಫಸ್ಟ್ ಅರಬ್ ಕಂಟ್ರಿ ಟು ಗೆಟ್ ಅಬ್ಸರ್ವರ್ ಸ್ಟೇಟಸ್ ಆನ್ ಏಷ್ಯಾ ಪೆಸಿಫಿಕ್ ಮನಿ ಲ್ಯಾಂಡರಿಂಗ್? ಸರಿಯಾದಂಥ ಉತ್ತರ ಆಪ್ಷನ್ 2, ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಥವಾ UAE ಅಂತ ಹೇಳ್ತೀವಿ. ಏನಿದು ಹಾಗಾದರೆ, ನೋಡಿ ಮನಿ ಲ್ಯಾಂಡರಿಂಗ್ ಫ್ಯಾಫ್ಟ್ ಅಂತ ನೀವು ಹೆಸರನ್ನು ಕೇಳಿರ್ಬೋದು. ನೋಡಿ FATF ಅಂತ ಹೇಳ್ತೀವಿ, ಫ್ಯಾಟ್ ಅಂದರೆ ಫಿನಾನ್ಷಿಯಲ್ ಆ್ಯಕ್ಷನ್ ಟಾಸ್ಕ್ ಫೋರ್ಸ್. ಇದರ ಒಂದು ಪ್ರಾದೇಶಿಕ ಸಂಸ್ಥೆಯಂತೆ ಕಾರ್ಯ ಮಾಡ್ತಕ್ಕಂಥದ್ದೇ ಮನಿ ಲ್ಯಾಂಡರಿಂಗ್ ಆಗಿದೆ. ಸೊ ಈ ಅಂದರೆ ಏಷ್ಯಾ ಪೆಸಿಫಿಕ್ ಮನಿ ಲ್ಯಾಂಡರಿಂಗ್ ಇದು. ಇದರ ಒಂದು ವೀಕ್ಷಕ ಸ್ಥಾನಮಾನ ಪಡೆದಂತಹ, ಅಂದರೆ ನೋಡಿ ಗಮನದಲ್ಲಿಡಿ, ಇದರ ಒಂದು ಸದಸ್ಯ ರಾಷ್ಟ್ರವಲ್ಲ, ಇದು ವೀಕ್ಷಕ ಸ್ಥಾನಮಾನ ಅಂದರೆ ಅಬ್ಸರ್ವರ್ ಸ್ಟೇಟಸ್ ಪಡೆದ ಮೊದಲ ಅರಬ್ ರಾಷ್ಟ್ರ ಅಂದರೆ ಇದು ಯುನೈಟೆಡ್ ಅರಬ್ ಎಮಿರೇಟ್ಸ್. ಡೀಟೇಲ್ಸನ್ನು ನೋಡಿ, UAE ಫಸ್ಟ್ ಅರಬ್ ಕಂಟ್ರಿ ಟು ಬಿ ಗ್ರ್ಯಾಂಟೆಡ್ ಅಬ್ಸರ್ವರ್ ಸ್ಟೇಟಸ್ ಅಟ್ ಏಷ್ಯಾ ಪೆಸಿಫಿಕ್ ಗ್ರೂಪ್ ಆನ್ ಮನಿ ಲ್ಯಾಂಡರಿಂಗ್. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಕುರಿತು ನೋಡೋಣ. ಏಷ್ಯಾ ಪೆಸಿಫಿಕ್ ಮನಿ ಲ್ಯಾಂಡರಿಂಗ್ ಕುರಿತು ವೀಕ್ಷಕ ಸ್ಥಾನಮಾನ ಪಡೆದ ಮೊದಲ ಅರಬ್ ರಾಷ್ಟ್ರ UAE. ಯುನೈಟೆಡ್ ಅರಬ್ ಎಮಿರೇಟ್ಸ್ ಫೈನಾನ್ಷಿಯಲ್ ಆ್ಯಕ್ಷನ್ ಟಾಸ್ಕ್ ಫೋರ್ಸ್ FATF ಅಂತೆಯೇ ಪ್ರಾದೇಶಿಕ ಸಂಸ್ಥೆಯಾದ ಮನಿ ಲ್ಯಾಂಡರಿಂಗ್ನಲ್ಲಿ ಏಷ್ಯಾ ಪೆಸಿಫಿಕ್ ಗ್ರೂಪ್ APG ವೀಕ್ಷಕ ಸ್ಥಾನಮಾನವನ್ನು ಪಡೆದ ಮೊದಲ ಅರಬ್ ದೇಶವಾಗಿದೆ. ಪ್ರಸ್ತುತ ಕೆನಡಾದ ವ್ಯಾಂಕೋವರ್ನಲ್ಲಿ ನಡೆಯುತ್ತಿರುವ APG ಸಮಗ್ರ ಅಧಿವೇಶನದಲ್ಲಿ UAE ವೀಕ್ಷಕರಾಗಿ ಭಾಗವಹಿಸಿದೆ. ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಗಮನಿಸಿ. ಏಷ್ಯಾ ಪೆಸಿಫಿಕ್ ಮನಿ ಲ್ಯಾಂಡರಿಂಗ್ ಒಂದು ಎಲ್ಲಿ ನಡೀತಾ ಇದೆ ಒಂದು ಸಭೆ ಅಂತ ಕೇಳಿದರೆ, ಕೆನಡಾ ದೇಶದ ವ್ಯಾಂಕೋವರ್ನಲ್ಲಿ ನಡೀತಾ ಇದೆ. ಓಕೆ, ಸೊ ನಾವು ಈಗ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಬಗ್ಗೆ ನೋಡೋದಾದರೆ, ಸೊ ಇದಾಗಾದರೆ ಎಲ್ಲಿದೆ ನೋಡಿ, ಇದು ಪಶ್ಚಿಮ ಏಷ್ಯಾದಲ್ಲಿ ಭೌಗೋಳಿಕವಾಗಿ ಇದು ಒಮನ್ ಮತ್ತು ಸೌದಿ ಅರೇಬಿಯಾದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಸಮುದ್ರ ಗಡಿಗಳು ಅಂತ ಬಂದರೆ, ನೋಡಿ ಕಡಲ ಅಥವಾ ಸಮುದ್ರ ಗಡಿಗಳು ಅಂತ ಬಂದರೆ, ಇದು ಪರ್ಷಿಯನ್ ಕೊಲ್ಲಿಯಲ್ಲಿ ಕಂಡುಬರುತ್ತದೆ. ನೋಡಿ ಪರ್ಷಿಯನ್ ಕೊಲ್ಲಿಯಲ್ಲಿ ಕಂಡುಬರುತ್ತದೆ, ಆದರೆ ಕತಾರ್ ಮೇಲ್ಗಡೆ ಕಂಡುಬರುತ್ತದೆ, ಕೆಳಗಡೆ ಇರಾನ್ ಕಂಡುಬರುತ್ತದೆ. ಹೀಗೆ ಅದರ ಒಂದು ಗಡಿಯನ್ನು ಹಂಚಿಕೊಂಡಿರತಕ್ಕಂಥ ದೇಶ. ಇಲ್ಲಿ ಇಸ್ಲಾಂ ಪ್ರಬಲ ದೇಶವಾಗಿದೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಸುನ್ನಿ ಪಂಗಡದವರಿದ್ದಾರೆ ಎಂಬುದು ಗಮನದಲ್ಲಿಡಿ. ರಾಜಧಾನಿ ಅಬುಧಾಬಿ, ಅಧಿಕೃತ ಭಾಷೆ ಅರೇಬಿಕ್. ನಾವೀಗ ನೆಕ್ಸ್ಟ್ ಇದರ ಪ್ರಧಾನಮಂತ್ರಿಗಳು ಯಾರು? ಮೊಹಮ್ಮದ್ ಬಿನ್ ರಸೀದ್ ಆಲ್ ಮಕ್ದಮ್ ಅಂತ ಹೇಳ್ತೀವಿ. ನೆಕ್ಸ್ಟ್ 10ನೇ ಕ್ವಶನ್ ಏನಿದೆ ಅಂತ ನೋಡೋಣ. ಯಾವ ಕೇಂದ್ರ ಸಚಿವಾಲಯವು ಜಿಲ್ಲೆಗಳಿಗೆ ಕಾರ್ಯಕ್ಷಮತೆಯ ಶ್ರೇಣೀಕರಣ ಸೂಚ್ಯಂಕ PGID ವರದಿಯನ್ನು ಪ್ರಕಟಿಸಿದೆ? ವಿಚ್ ಯೂನಿಯನ್ ಮಿನಿಸ್ಟ್ರಿ ಪಬ್ಲಿಸಿಡ್ ದ ರಿಪೋರ್ಟ್ ಆನ್ ಪರ್ಫಾರ್ಮೆನ್ಸ್ ಗ್ರ್ಯಾಂಡಿಂಗ್ ನೋಡಿ ಸಾರಿ ಗ್ರೇಡಿಂಗ್ ಇಂಡೆಕ್ಸ್ ಫಾರ್ ಡಿಸ್ಟ್ರಿಕ್ಸ್ PGID? ಸರಿಯಾದಂಥ ಉತ್ತರ ಆಪ್ಷನ್ 1, ಶಿಕ್ಷಣ ಸಚಿವಾಲಯ. ನೋಡಿ ಮಿನಿಸ್ಟ್ರಿ ಆಫ್ ಎಜುಕೇಷನ್ ರಿಲೀಸ್ಡ್ಸ್ ಅಂಡ್ ಕಂಬೈನರ್ ರಿಪೋರ್ಟ್ ಆನ್ ಪರ್ಫಾರ್ಮೆನ್ಸ್ ಗ್ರೇಡಿಂಗ್ ಇಂಡೆಕ್ಸ್ ಫಾರ್ ಡಿಸ್ಟ್ರಿಕ್ಸ್
ಫಾರ್ ದಿಸ್ ಇಯರ್ 2020, 2021, 2022. ಸೊ ಒಂದು ವರದಿಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ಇದರ ಬಗ್ಗೆ ಡೀಟೇಲ್ಸನ್ನು ಆ ಪಿ ಎ ಬಿ ಪೇಪರ್ನಲ್ಲಿ ಕೊಟ್ಟಿದ್ದರು. ಇತ್ತೀಚೆಗೆ ಶಿಕ್ಷಣ ಸಚಿವಾಲಯದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಆ್ಯಂಡ್ ಲಿಟರಸಿ, ಇದು 2020, 2021 ಮತ್ತು 2022 ವರ್ಷಗಳಿಗೆ ಜಿಲ್ಲೆಗಳ ಕಾರ್ಯಕ್ಷಮತೆ ಶ್ರೇಣೀಕರಣ ಸೂಚ್ಯಂಕದ ಸಂಯೋಜಿತ ವರದಿಯನ್ನು ಪ್ರಕಟಿಸಿದೆ. ಈ ವರದಿಯು ಜಿಲ್ಲಾ ಮಟ್ಟದಲ್ಲಿ ಶಾಲಾ ಶಿಕ್ಷಣ ವ್ಯವಸ್ಥೆಯ ಕಾರ್ಯಕ್ಷಮತೆಯನ್ನು ಮೌಲ್ಯಮಾಪನ ಮಾಡುತ್ತದೆ. ಇದು 2020, 2021 ಅವಧಿಯಲ್ಲಿ 742 ಜಿಲ್ಲೆಗಳನ್ನು ಮತ್ತು 2021, 2022 ಭಾರತದಾದ್ಯಂತ 748 ಜಿಲ್ಲೆಗಳನ್ನು ಶ್ರೇಣೀಕರಿಸಿದೆ. ವರದಿಯು 10 ಶ್ರೇಣಿಗಳನ್ನು ಹೊಂದಿದೆ. ಅದರಲ್ಲಿ ಅದರ ಅಡಿಯಲ್ಲಿ ಜಿಲ್ಲೆಗಳನ್ನು ವರ್ಗೀಕರಿಸಲಾಗುತ್ತದೆ ನೋಡಿ 10 ಶ್ರೇಣಿಯಲ್ಲಿ. ಹಾಗಾದರೆ ಆ 10 ಶ್ರೇಣಿಗಳನ್ನು ಈಸಿಯಾಗಿ ನೆನ್ಪಿಟ್ಕೋಬಹುದು ನೋಡಿ. ಇಲ್ಲಿ 1ನೇ ಶ್ರೇಣಿ ದಕ್ಷ ಅಂತ ಹೇಳ್ತೀವಿ, ಅಂದರೆ ಅತ್ಯುನ್ನತ ದರ್ಜೆದು, 90%ಕ್ಕಿಂತ ಹೆಚ್ಚು ಸಾಕ್ಷರತೆ ಹೊಂದಿರತಕ್ಕಂಥದ್ದು. ಎರಡನೇದಾಗಿ ಉತ್ಕರ್ಷ, ಮೂರನೇದಾಗಿ ಅತಿ ಉತ್ಕರ್ಷ, ನಂತರ ಉತ್ತಮ ಅಂತ ಹೇಳ್ತೀವಿ. ತದನಂತರ ಇಲ್ಲಿ ನೋಡಿ ಪ್ರಶಸ್ತ 1, ಪ್ರಶಸ್ತ 2, ಪ್ರಶಸ್ತ 3, ನಂತರ ಬರ್ತಕ್ಕಂಥದ್ದು ಪ್ರಶಸ್ತ 3 ಆದಮೇಲೆ ಆಕಾಂಕ್ಷಿ 1, ಆಕಾಂಕ್ಷಿ 2, ಆಕಾಂಕ್ಷಿ 3. ಸೊ ಹೀಗೆ 10 ರೀತಿಯ ಶ್ರೇಣಿಗಳನ್ನು ನೀಡಲಾಗಿದೆ. ಇನ್ನು ಯಾವುದೇ ಜಿಲ್ಲೆಗಳು ಮೊದಲ 2 ಶ್ರೇಣಿಗಳನ್ನಂತ ದಕ್ಷ ಮತ್ತು ಉತ್ಕರ್ಷ ಯಾವುದೇ ಒಂದು ಜಿಲ್ಲೆಗಳು ಪಡೆದುಕೊಂಡಿಲ್ಲ. ಅಂದರೆ 90%ರಷ್ಟು ಲಿಟರಸಿಯನ್ನು ಸಾಧನೆಯನ್ನು ಮಾಡಿಲ್ಲ ಯಾವುದೇ ಒಂದು ಜಿಲ್ಲೆ. ಅದರಲ್ಲೂ ಆಂಧ್ರ ಪ್ರದೇಶದ ಕೃಷ್ಣ ಮತ್ತು ಗುಂಟೂರು, ಚಂಡೀಗಢ, ದಾದ್ರಾ ಮತ್ತು ನಗರ ಹವೇಲಿ, ದೆಹಲಿ, ಕರ್ನಾಟಕ, ಕೇರಳ, ಒಡಿಶಾ ಜಿಲ್ಲೆಗಳು ಸೇರಿದಂತೆ 2020, 2021 ಮತ್ತು 2021, 2022 ವಿವಿಧ ರಾಜ್ಯಗಳಾದ್ಯಂತ ಹಲವಾರು ಜಿಲ್ಲೆಗಳನ್ನು ಅತಿ ಉತ್ತಮ ಎಂದು ವರ್ಗೀಕರಿಸಲಾಗಿದೆ. ನೋಡಿ ಅತಿ ಉತ್ತಮ, ಇಲ್ಲಿ ದಕ್ಷ ಮತ್ತು ಉತ್ಕರ್ಷ್ ಎಂಬ ಎರಡು ಒಂದು ಸಾಧನೆಯನ್ನು ಯಾವೊಂದು ಜಿಲ್ಲೆಯೂ ಕೂಡ ಮಾಡಿಲ್ಲ. ನೆಕ್ಸ್ಟ್ ನಾವು 11ನೇ ಕ್ವಶನ್ ನೋಡೋಣ. ನೋಡಿ ಕಾಫ್ಟನ್ ಬೆಲ್ಕೋವಿಚ್ ಅಂತ ಹೇಳ್ತೀವಿ, ಕಾಫ್ಟನ್ ಬೆಲ್ಕೋವಿಚ್ ಯಾವ ಆಕಾಶಕಾಯದ ದೂರದಲ್ಲಿರುವ ಜ್ವಾಲಾಮುಖಿ ಸಂಕೀರ್ಣವಾಗಿದೆ? ಸರಿಯಾದಂಥ ಉತ್ತರ ಲೂನರ್, ಚಂದ್ರ ಅಥವಾ ಮೂನ್ ಅಂತ ಕರಿತೀವಿ. ಓಕೆ, ಸೊ ನೋಡಿ ಕಾಫ್ಟನ್ ಬೆಲ್ಕೋವಿಚ್ ಎಂದು ಕರೆಯಲ್ಪಡುವ ಪುರಾತನ ಚಂದ್ರನ ಜ್ವಾಲಾಮುಖಿಯಾಗಿದೆ. ಇಲ್ಲಿ ನೀವು ಗಮನಿಸಬೇಕಾಗಿರತಕ್ಕಂಥ ಪ್ರಮುಖ ಮಾಹಿತಿ ಸ್ನೇಹಿತರೆ, ನೋಡಿ ಕಾಫ್ಟನ್ ಬೆಲ್ಕೋವಿಚ್ ಎಂಬುದು ಒಂದು ಜ್ವಾಲಾಮುಖಿ ಅಂದರೆ ವಾಲ್ಕನೋ ಅಂತ ಹೇಳ್ತೀವಿ ನೋಡಿ, ವಾಲ್ಕನೋ ಆಗಿದೆ. ಸೊ ಹಾಗಾದರೆ ಇದು ಪುರಾತನ ಒಂದು ಜ್ವಾಲಾಮುಖಿಯಾಗಿದೆ, ಸಕ್ರಿಯವಾಗಿರತಕ್ಕಂಥ ಜ್ವಾಲಾಮುಖಿ ಎಂಬುದು. ನೋಡಿ ಏನ್ಸಿಯಂಟ್ ಲೂನರ್ ವಾಲ್ಕನೋ ಇದು ಒಂದು. ಓಕೆ, ಸೊ ಇದು ಈಗ ಯಾಕೆ ಸುದ್ದಿಯಲ್ಲಿದೆ ಅಂದರೆ ಇದರ ಕೆಳಗೆ ಗಮನಾರ್ಹವಾಗಿ ಇದೀಗ ಗ್ರಾಫೈಟ್ ರಚನೆಯನ್ನು ಕಂಡು ಬಂದಿರತಕ್ಕಂಥದ್ದು ಅಥವಾ ಕಂಡುಹಿಡಿದಿದ್ದಾರೆ. ಆದ್ದರಿಂದ ಜ್ವಾಲಾಮುಖಿ ಚಟುವಟಿಕೆಯು ಒಮ್ಮೆ ಚಂದ್ರನ ದೂರದ ಭಾಗದಲ್ಲಿ ಸಂಭವಿಸಿದೆ ಎಂದು ಕಲ್ಪನೆಯನ್ನು ಬೆಂಬಲಿಸುವ ಹೊಸ ಪುರಾವೆ ಹೊರಹೊಮ್ಮಿದೆ. ಈ ಆವಿಷ್ಕಾರವು ಚಂದ್ರನ ದೂರದ ಭಾಗದಲ್ಲಿ ಹಿಂದಿನ ಜ್ವಾಲಾಮುಖಿ ಸ್ಫೋಟಗಳ ತಿಳುವಳಿಕೆಯನ್ನು ಬಲಪಡಿಸುತ್ತದೆ. ನೆಕ್ಸ್ಟ್ ನಾವು 12ನೇ ಕ್ವಶನ್ ನೋಡೋಣ. ವಿಲ್ಸನ್ನ ಪುಟ್ಟ ಪೆಂಗ್ವಿನ್ ಅಂತ ಹೇಳ್ತೀವಿ, ಅಂದರೆ ನೋಡಿ ವಿಲ್ಸನ್ಸ್ ಲಿಟಲ್ ಪೆಂಗ್ವಿನ್ ಅವಶೇಷಗಳನ್ನು ಯಾವ ದೇಶದಲ್ಲಿ ಇತ್ತೀಚೆಗೆ ಕಂಡುಹಿಡಿಯಲಾಗಿದೆ? ದ ರಿಮೈನ್ಸ್ ಆಫ್ ವಿಲ್ಸನ್ ಲಿಟಲ್ ಪೆಂಗ್ವಿನ್ ಹ್ಯಾವ್ ಬೀನ್ ಡಿಸ್ಕವರ್ಡ್ ಇನ್ ವಿಚ್ ಕಂಟ್ರಿ? ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಸಿ, ನ್ಯೂಜಿಲ್ಯಾಂಡ್. ನೋಡಿ ನ್ಯೂಜಿಲ್ಯಾಂಡಲ್ಲಿ ಕಂಡುಹಿಡಿಯಲಾಗಿದೆ. ಏನಿದು ಹಾಗಾದರೆ ನೋಡಿ, ವಿಜ್ಞಾನಿಗಳು ಇತ್ತೀಚೆಗೆ ನ್ಯೂಜಿಲ್ಯಾಂಡ್ನಲ್ಲಿ 2 ಪಳೆಯುಳಿಕೆಗಳನ್ನು ಕಂಡುಹಿಡಿದರು. ವಿಲ್ಸನ್ನ ಪುಟ್ಟ ಪೆಂಗ್ವಿನ್ ಅಂದರೆ ಇದನ್ನು ನಾವು ಸೈಂಟಿಫಿಕ್ ಆಗಿ ಯುಡುಪ್ಟುಲಾ ವಿಲ್ಸೊನೆ ಅಂತ ಕರಿತೀವಿ ಎಂದು ಕರೆಯಲ್ಪಡುವ ಅತ್ಯಂತ ಚಿಕ್ಕ ಅಳಿವಿನಂಚಿನಲ್ಲಿರುವ ಪೆಂಗ್ವಿನ್ ಜಾತಿಯ ಅವಶೇಷಗಳನ್ನು ಅನಾವರಣಗೊಳಿಸಿದರು. ಈ ಪಳೆಯುಳಿಕೆಗಳು ನ್ಯೂಜಿಲ್ಯಾಂಡಿನ ಉತ್ತರ ದ್ವೀಪದ ದಕ್ಷಿಣ ತರಾನಕಿ ಪ್ರದೇಶದಲ್ಲಿ ಕಾರ್ಲ್ ರೋಬೆನ್ ಹೈಮರ್ ಅವರಿಂದ ಕಂಡುಬಂದಿದೆ ಮತ್ತು ಜರ್ನಲ್ ಆಫ್ ಪೋಲಿಯೋಟಿಕ್ ಪ್ರಕಟವಾದ ಅಧ್ಯಯನದಲ್ಲಿ ವಿವರಿಸಲಾಗಿದೆ. ನೆಕ್ಸ್ಟ್ 13ನೇ ಕ್ವಶನ್ ನೋಡೋಣ. CER-1019 ಎಂಬ ನಕ್ಷತ್ರ ಪುಂಜದಲ್ಲಿ ಯಾವ ಬಾಹ್ಯಾಕಾಶ ಸಂಸ್ಥೆಯು ಅತ್ಯಂತ ದೂರದ ಸಕ್ರಿಯ ಸೂಪರ್ ಮ್ಯಾಸಿವ್ ಕಪ್ಪು ಕುಳಿಯನ್ನು ಗುರುತಿಸಿದೆ? ನೋಡಿ ಇಲ್ಲಿ CER-1019 ಎಂಬುದು ಒಂದು ನಕ್ಷತ್ರ ಪುಂಜ ಎಂಬುದು ನಿಮಗೆ ನೆನಪಿರಬೇಕು.
ಹಾಗಾದರೆ ಯಾವ ಒಂದು ಬಾಹ್ಯಾಕಾಶ ಸಂಸ್ಥೆಯು ಅತ್ಯಂತ ದೂರದ ಸಕ್ರಿಯ ಸೂಪರ್ ಮ್ಯಾಸಿವ್ ಕಪ್ಪು ಕುಳಿಯನ್ನು ಇತ್ತೀಚೆಗೆ ಗುರುತಿಸಿದೆ ಅಂತ ಕೇಳ್ತಾರೆ. ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಬಿ, ನಾಸಾ. ನಾಸಾದ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕವು ಸಕ್ರಿಯವಾದ ಬೃಹತ್ ಕಪ್ಪು ಕುಳಿಯನ್ನು ಗುರುತಿಸಿದೆ. ಇದು ಇಲ್ಲಿಯವರೆಗೆ ಕಂಡುಹಿಡಿದಿರುವ ಅತ್ಯಂತ ದೂರದ ಕಪ್ಪು ಕುಳಿಯಾಗಿದೆ. ಈ ಕಪ್ಪು ಕುಳಿ ಇರುವುದು CER-1019 ಗ್ಯಾಲಕ್ಸಿನಲ್ಲಿ. ಮಹಾಸ್ಫೋಟದ ನಂತರ 570 ಮಿಲಿಯನ್ ವರ್ಷಗಳವರೆಗೆ ಉಳಿದುಕೊಂಡಿದೆ ಮತ್ತು ಕಪ್ಪು ಕುಳಿಯು ಆರಂಭಿಕ ಬ್ರಹ್ಮಾಂಡದಲ್ಲಿ ಕಂಡುಬರುವ ಯಾವುದೇ ದ್ರವ್ಯರಾಶಿಗಿಂತ ಚಿಕ್ಕದಾಗಿದೆ ಎಂದು ವರದಿಯಾಗಿದೆ. ನೆಕ್ಸ್ಟ್ ನಾವು 14ನೇ ಕ್ವಶನ್ ನೋಡೋಣ. ಯಾವ ಗ್ರಹದಲ್ಲಿ ಫಾಸ್ಪೆನ್ ರಚನೆಯನ್ನು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ? ನೋಡಿ, ಫಾಸ್ಪೆನ್ ರಚನೆ, ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಬಿ, ಶುಕ್ರ ಅಥವಾ ವೆನಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಭೂಮಿಯ ಮೇಲೆ ಸಡಿಲವಾದ ಹೈಡ್ರೋಜನ್ ಕೊರತೆಯು ಫಾಸ್ಪೆನ್ ರಚನೆಗೆ ಕಾರಣವಾಗುತ್ತದೆ. ವೆಲ್ಸ್ನ ಕಾರ್ಡಿಫ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳ ತಂಡವು ಶುಕ್ರವಾರದಲ್ಲಿ ಹೊಸ ಜೀವಿಯ ಹುಡುಕಾಟದಲ್ಲಿ ಹೊಸ ಬೆಳವಣಿಗೆಯನ್ನು ಘೋಷಿಸಿದರು. ಅವರು ಈಗ ತಮ್ಮ ಹಿಂದಿನ ಸಂಶೋಧನೆಗಳಿಗಿಂತ ಆಳವಾದ ಮಟ್ಟದಲ್ಲಿ ಗ್ರಹದ ವಾತಾವರಣದಲ್ಲಿ ಫಾಸ್ಪೆನನ್ನು ಪತ್ತೆ ಹಚ್ಚಿದ್ದಾರೆ. ಇದು September 2020 ವರದಿಯಾಗಿದೆ ಮತ್ತು ಜೀವನದ ಸಂಭಾವ್ಯ ಉಪಸ್ಥಿತಿಯನ್ನು ಇದು ಸೂಚಿಸುತ್ತದೆ. ಫಾಸ್ಪೆನ್ ಅಂದ್ರೇನು ಅಂತಂದರೆ, ಇದನ್ನು ನೋಡಿ, ಇದೊಂದು ಬಣ್ಣರಹಿತ ಅನಿಲವಾಗಿದೆ. ಇದು ಆ ಮೀನಿನ ಒಂದು ಕೆಟ್ಟ ವಾಸನೆಯ ರೀತಿಯಲ್ಲಿ ವರ್ತಿಸುತ್ತದೆ ಎಂಬುದು ಗಮನದಲ್ಲಿಡಿ. ನೆಕ್ಸ್ಟ್ ನೋಡಿ, ಕೆಳಗಿನ ಯಾವ ರಾಜ್ಯ ಅಥವಾ UT ಚಿನ್ನದ ವಿಭಾಗದಲ್ಲಿ ಸ್ಟೇಟ್ ಆಫ್ ಗವರ್ನಮೆಂಟ್ ಇಂಡಿಯಾ 2047 ಸ್ಕಾಚ್ ಪ್ರಶಸ್ತಿ ಪಡೆದುಕೊಂಡಿದೆ? ಸರಿಯಾದಂಥ ಉತ್ತರ ನೋಡಿ, ಇದಕ್ಕೆ ಜಮ್ಮು ಮತ್ತು ಕಾಶ್ಮೀರ. ನ್ಯೂಸ್ ಪೇಪರಲ್ಲಿ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಜಮ್ಮು ಮತ್ತು ಕಾಶ್ಮೀರ ಅದಕ್ಕೆ ಸರಿಯಾಗಿರತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ನು, ಇತ್ತೀಚೆಗೆ ಮಂಗಳ ಗ್ರಹದಲ್ಲಿ ಸಾವಯವ ಅಣುಗಳನ್ನು ಕಂಡುಹಿಡಿದಿರುವ ಪರ್ಸೆವೆರೆನ್ಸ್ ರೋವರ್ ಯಾವ ದೇಶದ್ದಾಗಿದೆ? ಸರಿಯಾದಂಥ ಉತ್ತರ ಅಮೇರಿಕ ದೇಶದ್ದು. ನೆಕ್ಸ್ಟ್ ಕ್ವಶನ್ 17ನೇದು, ಇತ್ತೀಚೆಗೆ ಸುದ್ದಿಯಲ್ಲಿರುವ ಬ್ರುಸೆಲೋಸಿಸ್ ಕೆಳಗಿನ ಯಾವ ಸೂಕ್ಷ್ಮ ಜೀವಿ ಅಂತ ಕೇಳ್ತಾರೆ. ಸರಿಯಾದಂಥ ಉತ್ತರ ಇದಕ್ಕೆ ನೋಡಿ, ಒಂದು ಬ್ಯಾಕ್ಟೀರಿಯಾ ಜೀವಿಗೆ ಸಂಬಂಧಪಟ್ಟಿದೆ. ಸೊ ಇದಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಗಳು ಇವು ಕೂಡ. 18ನೇ ಕ್ವಶನ್, ಕೆಳಗಿನ ಯಾವ ಬಾಹ್ಯಾಕಾಶ ಸಂಸ್ಥೆ ಸೌರ ಶೂಟಿಂಗ್ ನಕ್ಷತ್ರಗಳನ್ನು ಕಂಡುಹಿಡಿದಿದೆ? ನೋಡಿ, ಸೌರ ಶೂಟಿಂಗ್ ನಕ್ಷತ್ರಗಳನ್ನು ಕಂಡುಹಿಡಿದಿದೆ. ಇದಕ್ಕೆ ಸರಿಯಾಗಿರತಕ್ಕಂಥ ಉತ್ತರ ESA. ನೋಡಿ, ಪೇಪರ್ನಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. ನೋಡಿ, ESA ಇದನ್ನು ಕಂಡುಹಿಡಿದಿದೆ. ನೆಕ್ಸ್ಟ್ 19ನೇ ಕ್ವಶನ್ನು ನೋಡಿ, ಇತ್ತೀಚೆಗೆ ಯಾವ ರಾಜ್ಯ ಹೈಕೋರ್ಟ್ ತೃತೀಯ ಲಿಂಗಿ ಕಾಯ್ದೆಯನ್ನು ಅಸಂವಿಧಾನಿಕ ಎಂದು ಘೋಷಿಸಿದೆ? ದ ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ನಲ್ಲಿ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಇವು 12 ಆಗಿರತಕ್ಕಂಥ ಕ್ವಶನ್ ಆಗಿರುವುದರಿಂದ ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಸರಿಯಾಗಿರತಕ್ಕಂಥ ಉತ್ತರ ನೋಡಿ, ಉತ್ತರ ತೆಲಂಗಾಣ. ತೆಲಂಗಾಣ ಸರ್ಕಾರ, ನೋಡಿ, ತೆಲಂಗಾಣ ಹೈಕೋರ್ಟ್ ಸ್ಟ್ರೈಕ್ಸ್ ಡೌನ್, ನೋಡಿ, ಹ್ಯಾಂಡ್ಸ್ ಆ್ಯಕ್ಟ್ ಅಂತ ಹೇಳ್ತೀವಿ. ಸೊ ಈ ಒಂದು ಆ್ಯಕ್ಟನ್ನು, ಸೊ ಇಲ್ಲಿ ಕ್ರಿಮಿನಲೈಸ್ ಎಂಟೈರ್ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ, ಸೊ ಒಂದು ಅಸಂವಿಧಾನಕ್ಕಂಥ ಘೋಷಣೆ ಮಾಡಿದೆ. ಇದು July 16 ತಾರೀಕಿನ ಪ್ರಮುಖ ಪ್ರಚಲಿತ ಘಟನೆಯಾಗಿದೆ. ಇದೇ ತರಹದ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ ಫ್ರೆಂಡ್ಸ್.